ಸುಮಾರು 2 ಕೋಟಿ ಶಿಸ್ತು ರಸ್ತೆ, 1.5 ಕೋಟಿ ಯುಜಿಡಿ ಕಾಮಗಾರಿಯನ್ನು ಇಲ್ಲಿ ಜನರು ಸಹಿತ ಬೇರೆ ಕಡೆಲ್ಲ ಅತಿಕ್ರಮಣ ತೆರವುಗೊಳಿಸ್ತಾರೆ. ಜುಮ್ಮಾ ಮಸೀದಿ ರಸ್ತೆಯನ್ನು ಸಹಿತ ಅತಿಕ್ರಮಣ ತೆರವುಗೊಳಿಸಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಚೆನ್ನಾಗಿ ಮಾಡಬೇಕಂತ ಭಾಳ ಜನರ ಬೇಡಿಕೆ ಇತ್ತು, ಲೀಡರ್ಸ್ದು ಪ್ಲಸ್ ಆಮೇಲೆ ಸಾರ್ವಜನಿಕರದು. ಆ ಪ್ರಕಾರ ನಾವು ಇವತ್ತು ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನು ಕೈಗೊಂಡಿದ್ವಿ. ಪೂರ್ಣಗೊಳಿಸಿ ಅವರಿಗೆ ಹಬ್ಬವನ್ನು ವಿಜೃಂಭಣೆ ಆಚರಣೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ಸರ್, ಟೋಟಲ್ ಎಷ್ಟು ಮನೆಗಳ ರೀತಿ? ಸುಮಾರು ನಾವು 103 ಜನಕ್ಕೆ ನೋಟಿಸ್ ಕೊಟ್ಟಿದ್ವಿ. ಎಲ್ಲರೂ ಸೋಮಠ ತಗೊಂಡಿದ್ದಾರೆ. ಸಾಕಷ್ಟು ಜನರು ಅವ್ರೇನು ನಮ್ಮ ಮಟೀರಿಯಲ್ಸ್ ಎಲ್ಲ ಖಾಲಿ ಮಾಡಿ, ಯಾಕಂದರೆ ಅವ್ರಿಗೆ ಮಟೀರಿಯಲ್ಸ್ ಇರೋದ್ರಿಂದ ನಮ್ಮ ಪಾಲಿಕೆ ಜೊತೆಗೆ ನಾವು ತೆರವುಗೊಳಿಸ್ತಾ ಇದ್ವಿ. ಸರ್, ರಾಜಕೀಯ ಒತ್ತಾಯದಿಂದ ಮಾಡಾಯ್ತಾರೆ ಸಾರ್ವಜನಿಕ? ಯಾವುದು ರಾಜಕೀಯ ಒತ್ತಾಯ ಏನಿಲ್ಲ. ತಮ್ಗೆ ಗೊತ್ತಿದೆ, ನಗರದಲ್ಲಿ ಎಲ್ಲ ಕಡೆ ರಸ್ತೆ ಕಾಮಗಾರಿ ನಡೀತಾ ಇದ್ದಾವೆ. ಜುಮ್ಮಾ ಮಸೀದಿ ರಸ್ತೆ ಮಾತ್ರ ಆಗಿಲ್ಲ ಅಂತಕೊಂಡು ಭಾಳ ಜನ ನಮಗೆಲ್ಲ ಬೇಡಿಕೆ ಸಲ್ಲಿಸ್ತಾ ಇದ್ರು. ಆ ಪ್ರಕಾರ ಯಶಸ್ವಿ ಅಂದರೆ ಸುಮಾರು ಶಾಸಕರು ಮತ್ತು ನಮ್ಮ ಪಾಲಿಕೆಯಿಂದ ಇವತ್ತು ರಸ್ತೆ ಅಭಿವೃದ್ಧಿ ಕಾಮಗಾರಿ ಕೈಗೊಂಡಿದ್ವಿ. ಜೊತೆಗೆ ಏನು ಇವತ್ತು ರಂಜಾನ್ ಬರ್ತಾ ಇದ್ದಿಲ್ಲ, ನಾವು ಹೋದ ವರ್ಷನೂ ಮಾಡ್ತಾ ಇದ್ವಿ. ಯಾಕಂದರೆ ಆ ಟೈಮಲ್ಲಿ ಮಳೆಗಾಲ ಪ್ರಾರಂಭ ಆಯಿತು, ರಂಜಾನ್ ಟೈಮಲ್ಲಿ ಮಾಡೋಕ್ಕಾಗಿರ್ಕಿಲ್ಲ. ಈಗಲೂ ಸಹಿತ ಸ್ವಲ್ಪ ಜನ ರಂಜಾನ್ ಮುಗಿದ ಮೇಲೆ ಮಾಡಿದಂಥ ಕೆಲವೊಂದು ಜನ ಮಾತ್ರ ಕೇಳಿದರು. ಬಟ್ ಮ್ಯಾಕ್ಸಿಮಮ್ ಜನ ನಾವು ರಂಜಾನ್ಗಿಂತ ಮುಂಚಿತವಾಗಿ ನಾವು ರಸ್ತೆ ಅಭಿವೃದ್ಧಿ ಕಾಮಗಾರಿ ಮಾಡಿಕೊಡ್ಬೇಕಂತ ಬೇಡಿಕೆ ಇಟ್ಟಿದ್ರು. ಆ ಪ್ರಕಾರ ನಾವು ಇದು ಮಾಡ್ತಾ ಇದ್ವಿ. ಸರ್, ಸುಮಾರು ಎಷ್ಟು ಕೋಟಿ ಖರ್ಚು ವೆಚ್ಚದಲ್ಲಿ ಮಾತ್ರ? 2 ಕೋಟಿ ನಾವು ಸಿಸಿ ರಸ್ತೆ ಮಾಡ್ತಾ ಇದ್ವಿ, 1.5 ಕೋಟಿ ಯುಜಿಡಿ ಮಾಡ್ತಾ ಇದ್ವಿ. ಸುಮಾರು 3 ಕೋಟಿ ಇದೆ. ಇನ್ನು ಬಾಕಿ ಉಳಿದಂತೆ ಎಲೆಕ್ಟ್ರಿಕಲ್ ಪೋಲ್ಸ್ ಇದೆಲ್ಲ, ಅದು ಸಹಿತ ಎಸ್ಟಿಮೇಟ್ ಮಾಡಿಸಿ ಮುಂಬರುವ ದಿನಗಳಲ್ಲಿ ನಾವು ಈ ರಸ್ತೆಗೆ ಏನಿಲ್ಲ ಒಂದು ಮಾಡಲ್ ರಸ್ತೆ ಮಾಡಲಿಕ್ಕೆ ನಾವು ಕ್ರಮ ತಗೊಳ್ತೀವಿ. ಸರ್, ಬರೀ ಇದು ಮೇನ್ ರೋಡ್ ಅಥವಾ ಇಂಟರ್ನಲ್ ಲೇನ್ಗೂ ಮಾಡ್ತಾ ಇದ್ದೀವಿ ಸರ್? ಈಗ ಸದ್ಯಕ್ಕೆ ನಾವು ಮೇನ್ ರೋಡ್ ಇದೆ, ಮುಖ್ಯ ರಸ್ತೆ ಮಾಡ್ತಾ ಇದ್ವಿ. ಬಾಕಿ ಉಳಿದಂಥ ಏನು ಇಂಟರ್ನಲ್ ರೋಡ್ಸ್ ಇದೆಲ್ಲ ನಾವು ಮುಂಬರುವ ದಿನಗಳು ಸಹಿತ ಮಾಡ್ತೀವಿ. ಥ್ಯಾಂಕ್ ಯು. ನೋಟಿಸ್ ಕೊಟ್ಟ ಮೇಲೆ ಸಾಕಷ್ಟು ಜನರು ತಾವೇ ಸೋಮವಾರ ತಗೊಂಡಿದ್ದಾರೆ. ಸುಮಾರು 95% ಜನ ಅವರೇ ಖಾಲಿ ಮಾಡ್ಕೊಂಡಿದ್ದಾರೆ. ಅವ್ರಿಗೆಲ್ಲರಿಗೂ